ಆತ್ಮೀಯರೇ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದ ಒಂದು ಮೆಡಿಸಿನ್ ಬಂದುಬಿಟ್ಟು ಒಂದು ಅಲೆಕ್ಸ್ ಸಿರಪ್ ಅನ್ನುವಂಥ ಒಂದು ಮೆಡಿಸಿನ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ರೀತಿ ಒಂದು ಅಲೆಕ್ಸ್ ಸಿರಪ್ ಅನ್ನುವಂಥದ್ದು ನೋಡಲಿಕ್ಕೆ ನಿಮಗೆ ಈ ರೀತಿ ಪ್ಯಾಕೇಜಿಂಗ್ ಕಾಣುತ್ತೆ ಸ್ನೇಹಿತರೆ. ಇದು ಬಂದುಬಿಟ್ಟು ನಿಮಗೆ 100 ml ಇರುತ್ತೆ. 100 mlಗೆ ನಿಮಗೆ MRP ಬಂದುಬಿಟ್ಟು ₹129. ಈ ಒಂದು ಸಿರಪ್ ನಿಮಗೆ 100 mlಗೆ ಸಿಗುತ್ತೆ. ಮತ್ತು ಇದರ ಒಂದು ತಯಾರು ಮಾಡಿರ್ತಕ್ಕಂಥ ಒಂದು ಕಂಪ್ನಿ ಬಂದುಬಿಟ್ಟು ಗ್ಲೆನ್ಮಾರ್ಕ್ ಅನ್ನುವಂಥ ಒಂದು ಕಂಪ್ನಿ ಈ ಒಂದು ಅಲೆಕ್ಸ್ ಸಿರಪ್ ಅನ್ನುವಂಥ ಒಂದು ಪ್ರಾಡಕ್ಟ್ನ ತಯಾರು ಮಾಡ್ತು. ಮತ್ತು ಇದರಲ್ಲಿ ಅಂದರೆ ಇದು ಈ ರೀತಿ ಪ್ಯಾಕೇಜಿಂಗ್ ಇರುತ್ತೆ. ಮತ್ತು ಇದನ್ನು ಒಂದು ಮೆಜರ್ಮೆಂಟ್ ಕಪ್ಪು ಸಹ ಕೊಟ್ಟಿರ್ತಾರೆ. ಯಾಕಂದರೆ ಇದು ಅಂದರೆ ತೆಗೆದುಕೊಳ್ಳಿ ನಿಮಗೆ ಈಸಿ ಆಗಲಿ ಅಂತ ಒಂದು ಕಪ್ಪು ಸಹ, ಈ ಒಂದು ಕ್ಯಾಪ್ ಒಳಗೆ ಕಪ್ಪನ್ನು ಸಹ ಕೊಟ್ಟಿದ್ದಾರೆ ಈ ಒಂದು ಅಲೆಕ್ಸ್ ಸಿರಪ್ಪಲ್ಲಿ. ಮತ್ತು ಇದರಲ್ಲಿ ಇರುವಂಥ ಒಂದು ಕಂಟೆಂಟ್ ಮಾಲಿಕ್ಯೂಲ್ ನೇಮನ್ನು ನಾವು ನೋಡೋದಾದ್ರೆ ಸ್ನೇಹಿತರೆ, ಡೆಕ್ಸ್ಟ್ರೋಮಿಥರ್ಫನ್ ಹೈಡ್ರೋಬ್ರೋಮೈಡ್, ಫಿನಾಲ್ಫೆರಿನ್ ಹೈಡ್ರೋಕ್ಲೋರೈಡ್ ಮತ್ತು ಕ್ಲೋರೋಫೆನರಾಮೈನ್ ಅಂದರೆ CPM ಅಂತ ಕರೀತಾರೆ. ಇಲ್ಲಿ ಡೆಕ್ಸ್ಟ್ರೋಮಿಥರ್ಫನ್ ಬಂದುಬಿಟ್ಟು ಇದು ಕಫ್ ಸಪ್ರೆಸೆಂಟಾಗಿ ಕೆಲಸ ಮಾಡುತ್ತೆ. ಮತ್ತೊಂದು ಫಿನಾಲ್ಫೆರಿನ್ ಬಂದುಬಿಟ್ಟು ನಸಲ್ ಕಂಜೆಸ್ಟೆಂಟಾಗಿ ಕೆಲಸ ಮಾಡುತ್ತೆ. CPM ಬಂದುಬಿಟ್ಟು ಒಂದು ಆ್ಯಂಟಿ ಅಲರ್ಜಿಕ್ಕಾಗಿ ಕೆಲಸ ಮಾಡುತ್ತೆ. ಮತ್ತು ಇದರ ಪ್ರಮಾಣ ಎಷ್ಟಿದೆ ಅಂತ ನಾವು ನೋಡಿದ್ರೆ ಈ ಒಂದು ಸಿರಪ್ಪಿನಲ್ಲಿ ಈಚ್ 5 ml ಕಂಟೆಂಟ್ಸ್ ಅಂದರೆ ಈ ನೀವು 5 ml ಕನ್ಸ್ಯೂಮ್ ಮಾಡಿದಾಗ ಎಷ್ಟೆಷ್ಟು mg ಪ್ರಮಾಣ ಇದೆ ಅಂತ ನಾವು ಹೇಳಿದ್ರೆ, ಡೆಕ್ಸ್ಟ್ರೋಮಿಥರ್ಫನ್ ಹೈಡ್ರೋಬ್ರೋಮೈಡ್ ಬಂದುಬಿಟ್ಟು 10 mg ಇರುತ್ತೆ. ಫಿನಾಲ್ಫೆರಿನ್ ಹೈಡ್ರೋಕ್ಲೋರೈಡ್ ಬಂದುಬಿಟ್ಟು 5 mg ಇರುತ್ತೆ. ಮತ್ತು CPM ಬಂದುಬಿಟ್ಟು ಒಂದು 2 mg ಇರುತ್ತೆ ಈ ಒಂದು ಸಿರಪ್ನಲ್ಲಿ. ಅಂದರೆ ಈಚ್ 5 ml ಕನ್ಸ್ಯೂಮ್ ಮಾಡಿದಾಗ ನಿಮಗೆ ಇಷ್ಟು ಈ ಒಂದು mgಗಳು ನಿಮಗೆ ಪ್ರಮಾಣ ಏನತ್ತೆ ಸಿಗುತ್ತಾ ಹೋಗ್ತದೆ ಈ ಒಂದು ಸಿರಪ್ಪಿನಲ್ಲಿ. ಮತ್ತು ಇದು ಬಂದುಬಿಟ್ಟು ಒಂದು ಅಂದರೆ ಯಾವ ಒಂದು ಶೆಡ್ಯೂಲಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ನಮಗೆ ಶೆಡ್ಯೂಲ್ Gಯಲ್ಲಿ ಈ ಒಂದು ಸಿರಪ್ ಅಲೆಕ್ಸ್ ಕಫ್ ಫಾರ್ಮುಲಾ ಸಿರಪ್ ಅನ್ನುವಂಥದ್ದು ಒಂದು ಶೆಡ್ಯೂಲ್ G ಒಂದು ಕೆಟಗರಿಯಲ್ಲಿ ಈ ಒಂದು ಬರುತ್ತೆ ಅಲೆಕ್ಸ್ ಸಿರಪ್. ಮತ್ತು ಇದರ ಒಂದು ಯೂಸಸ್ಸನ್ನು ಬೆನಿಫಿಟ್ಸನ್ನು ನಾವು ಹೇಳೋದಾರಿಸಿದ್ರೆ, ಈ ಒಂದು ಅಲೆಕ್ಸ್ ಸಿರಪ್ ಅನ್ನುವಂಥದ್ದು ಬಂದುಬಿಟ್ಟು ಒಂದು ಕಫ್ ಸಿರಪ್ ಅಂತಂದರೆ ಡ್ರೈ ಕಫಿಗೆ ಹೆಚ್ಚಾಗಿ ಈ ಒಂದು ಸಿರಪ್ಪನ್ನು ಯೂಸ್ ಮಾಡ್ತಾರೆ. ಅಂತಂದರೆ ಡೆಕ್ಸ್ಟ್ರೋಮಿಥರ್ಫನ್ ಇದೆಲ್ಲ ಈ ಒಂದು ಔಷಧದಲ್ಲಿ ಅವಾಗ ಡ್ರೈ ಕಫಿಗೆ ಒಂದು ಬೆಸ್ಟ್ ಸಿರಪ್ ಅಂತ ಹೇಳಿದ್ದೀನಿ. ಅದರ ಜೊತೆಗೆ ಏನು ನಸಲ್ ಡಿಕಂಜೆಸ್ಟೆಂಟಾಗಿ ಕೆಲಸ ಮಾಡುತ್ತೆ. ಮತ್ತು ಆ್ಯಂಟಿ ಅಲರ್ಜಿಕ್ ಸಹ ಈ ಒಂದು ಸಿರಪ್ ಕೆಲಸ ಮಾಡ್ತಾ ಹೋಗುತ್ತೆ. ಅದೇ ರೀತಿ ಅಲರ್ಜಿಕ್ ರಿಯಾಕ್ಷನ್ಸ್ ಅಂತ ಯಾವ್ಯಾವ ಅಂತಂದರೆ ಈ ಸ್ನೀಸಿಂಗ್, ರನ್ನಿಂಗ್ ನೋಸು, ವಾಟರ್ ಐಸ್, ಥ್ರೋಟ್ ಇರಿಟೇಷನ್ ಮತ್ತು ಕಂಜೆಷನ್, ಈ ಸ್ಟಿಫ್ನೆಸ್ಸಿಂದ ಮೂಗುಗಳಿರ್ತಾವಲ್ಲ, ಈ ಉಸಿರಾಡಕ್ಕೆ ಮೂಗು ಕಟ್ಕೊಂಡಿರ್ತದೆ. ಅಂಥ ಸಂದರ್ಭದಲ್ಲೂ ಕೂಡ ಈ ಒಂದು ಸಿರಪ್ಪನ್ನು ಏನು ಮಾಡ್ಬೋದಪ್ಪ ಅಂದ್ರೆ ನೀವು ಯೂಸ್ ಮಾಡ್ಬೋದು ಸ್ನೇಹಿತರೆ. ಮತ್ತು ಈ ಒಂದು ಸಿರಪ್ಪಿನ ಸ್ಟೋರೇಜ್ ಬಂದುಬಿಟ್ಟು 30 ಡಿಗ್ರಿ ಒಳಗಡೆ ಈ ಒಂದು ಸಿರಪ್ ಅದರ ಒಳಗಡೆ ನೀವು ಈ ಒಂದು ಸಿರಪ್ಪನ್ನು ನೀವು ಇಡಬೇಕಾಗತ್ತೆ. ಮತ್ತು ಈ ಒಂದು ಪ್ರಾಡಕ್ಟ್ ಅಂದರೆ ಈ ಒಂದು ಲೈಟಿಂದ ದೂರ ಇಡಬೇಕಾಗುತ್ತೆ. ಲೈಟ್ ಮೇಲೆ ಲೈಟಿನ ಕಿರಣಗಳು ಏನಕ್ಕೆ ಈ ಒಂದು ಪ್ರಾಡಕ್ಟ್ ಮೇಲೆ ಬೀಳೋ ಹಾಗಿಲ್ಲ. ಸೊ ಇದರ ಒಂದು ಸ್ಟೋರೇಜ್ ಆಗಿರುತ್ತೆ. ಮತ್ತು ಸೈಡ್ ಎಫೆಕ್ಟ್ ಬಂದುಬಿಟ್ಟು ಕಾಮನ್ನಾಗಿ ಸೈಡ್ ಎಫೆಕ್ಟ್ ಹೊಟ್ಟೆ ಹಸದೇ ಇರೋದು, ಲಾಸ್ ಆಫ್ ಎಪಟೈಟ್ ಅಂತ ಕರೀತಾರೆ. ಮತ್ತು ನಾಸಿಯಾ, ವಾಮಿಟಿಂಗ್, ಹೆಡ್ಏಕ್, ಸೊ ಇವೆಲ್ಲ ಕಾಮನ್ ಸೈಡ್ ಎಫೆಕ್ಟ್ಗಳು. ಇನ್ ಕೇಸ್ ನೀವು ಏನಾದರೂ ಒಂದು ಜಾಸ್ತಿ ಆಗ್ತಾ ಇತ್ತಂದ್ರೆ, ಒಂದು ಏನಾಗುತ್ತದೆ ಜಾಸ್ತಿ ಇತ್ತಂದರೆ ಈ ಒಂದು ಸಿರಪ್ಪನ್ನು ಏನು ಮಾಡ್ಬೇಕಾದ್ರೆ ಡಿಸ್ಕಂಟಿನ್ಯೂ ಮಾಡಿ ಮತ್ತು ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಬೇಕಾಗತ್ತೆ. ಮತ್ತು ಇದು ಡೋಸೇಜ್ ಬಂದುಬಿಟ್ಟು ಇನ್ ಜನರಲಾಗಿ ನಾವು ಹೇಳೋದಾರ ಸ್ನೇಹಿತರೆ, ಒಂದು 10 ml ನೀವು 8 ಟೈಮ್ ಅಂದರೆ ದೊಡ್ಡವ್ರಿಗೆ ಆದಾಗ ಅಡಲ್ಟಿಗೆ ಆದರೆ 10 ml ನೀವು ಸೊ ಬೆಳಿಗ್ಗೆ ರಾತ್ರಿ ತೆಗೆದುಕೊಂಡ್ರೆ ಸೊ ಬೆಟರ್ ಅಂತ ಹೇಳ್ತಾನೆ. ಸಣ್ಣ ಮಕ್ಕಳಿಗಾದ್ರೆ ಬೇಡ ಈ ಒಂದು ಸಿರಪ್ ಬಂದುಬಿಟ್ಟು. ಇನ್ ಕೇಸ್ ಕಡಿಮೆ ಪ್ರಮಾಣ ತೊಗೋಬೋದು, ಅದು ನೀವು ಡಾಕ್ಟರ್ ಕನ್ಸಲ್ಟ್ ಮಾಡಿ ಈ ಒಂದು ಸಿರಪ್ಪನ್ನು ನೀವು ಯೂಸ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಮತ್ತು ಇದರ ಒಂದು ಸೇಫ್ಟಿ ಅಡ್ವೈಸನ್ನು ನಾವು ಹೇಳಿದ್ರೆ, ಈ ಒಂದು ಸಿರಪ್ಪನ್ನು ನೀವು ತೆಗೆದುಕೊಳ್ಳೋದ್ರಿಂದ ಡ್ರೌಸಿನೆಸ್ ಆಗುವ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಏನು ಮಾಡಪ್ಪ ಅಂದರೆ, ಏನಾದರೂ ನೀವು ಇನ್ ಕೇಸ್ ಡ್ರೈವಿಂಗ್ ಮಾಡ್ತಾ ಇದ್ದರೆ ಈ ಒಂದು ಅಂದರೆ ಡ್ರೈವಿಂಗ್ ಮಾಡೋ ಸಂದರ್ಭದಲ್ಲಿ ಈ ಒಂದು ಸಿರಪ್ಪನ್ನು ತೆಗೆದುಕೊಳ್ಬಾರ್ದು. ಅದರ ಜೊತೆಗೆ ಏನಾದರೂ ಮೆಷಿನರಿ ವರ್ಕ್ ಇತ್ತಂದ್ರೆ ಸಹ ಈ ಒಂದು ಸಿರಪ್ಪನ್ನು ತೆಗೆದುಕೊಳ್ಬಾರ್ದು. ಮತ್ತು ಏನಾದರೂ ಒಂದು ಈ ಆಲ್ಕೋಹಾಲ್ ತೆಗೆದುಕೊಂಡಾಗ, ಮತ್ತು ಇನ್ ಕೇಸ್ ಏನು ಸೆಡೇಟಿವ್ ಡ್ರಗ್ಸ್, ಬೇರೆ ಡ್ರಗ್ಸ್ಗಳನ್ನು ನೀವು ಏನಾದರೂ ತೆಗೆದುಕೊಂಡಿರ್ತೀರಲ್ಲ ಅಂಥ ಸಂದರ್ಭದಲ್ಲಿ ಸಹ ಈ ಒಂದು ಸಿರಪ್ಪನ್ನು ನೀವು ಯಾವುದೇ ಕಾರಣಕ್ಕೂ ಈ ಒಂದು ಸಿರಪ್ಪನ್ನು ಯೂಸ್ ಮಾಡಬಾರ್ದು ಸ್ನೇಹಿತರೆ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ಒಂದು ವಿಡಿಯೋ ನಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗ್ತದೆ ಒಂದು ಲೈಕ್ ಮಾಡಿರಿ, ಆದಷ್ಟು ಒಂದು ವಿಡಿಯೋನ ಶೇರ್ ಮಾಡಿರಿ. ಮತ್ತು ಮತ್ತೊಂದು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಆರೋಗ್ಯ ನಮ್ಮ ಕೈಯಲ್ಲಿ.